ಆನ್ಲೈನ್ ಅಲ್ಲಿ ಚೆಕ್ ಮಾಡಬಹುದು, ಇಲ್ಲಿ ಬಂದು ಮಾಡೆಲ್ ನಂಬರ್ ಹಾಕಿ ಚೆಕ್ ಮಾಡಿ ಕಂಪೇರ್ ಮಾಡಿ ತಗೋಬಹುದು. ಆ ತರ MRP ಗಿಂತ 30 to 40% ಬರುತ್ತೆ. ಓಕೆ, ಇದೆಲ್ಲ MRP ಅರೌಂಡ್ 50% ಮೇಲೆ ಡಿಸ್ಕೌಂಟ್ ಇದೆ. ಇದು 18,000 ಇದೆ MRP. ಓಕೆ, ಆನ್ಲೈನ್ ಅಲ್ಲಿ 16,000 ಇದೆ, ಇಲ್ಲಿ 12,000 ಆಗುತ್ತೆ. 24,000 MRP ಇದೆ. ಓಕೆ, ಆನ್ಲೈನ್ ಅಲ್ಲಿ 19,500 ಇದೆ, ಇಲ್ಲಿ 16,500 ಆಗುತ್ತೆ. 7,000 ಸೇವ್ ಆಗುತ್ತೆ. 22,800 MRP ಇದೆ, ಆನ್ಲೈನ್ ಅಲ್ಲಿ 19,000 ಇದೆ. ಓಕೆ, ನಮ್ಮ ಹತ್ರ 15,000 ಆಗುತ್ತೆ. ಓಕೆ, ಬ್ರ್ಯಾಂಡ್ ವಾರಂಟಿ ಇದೆ, ಡೆಮಾನ್ಸ್ಟ್ರೇಷನ್ ಇದೆ, ಕಂಪನಿಯಿಂದ ಡೆಮಾನ್ಸ್ಟ್ರೇಷನ್ ಇದೆ. ನೆಕ್ಸ್ಟ್ ಟೈಮ್ ಏನೇ ಪ್ರಾಬ್ಲಮ್ ಆದ್ರೂ ಓಕೆ, ಸೇಮ್ ಹೊರಗಡೆ ರೆಗ್ಯುಲರ್ ಶೋರೂಮ್ ಅಲ್ಲಿ ಹೆಂಗ್ ತಗೋತಾರೋ ಕಾಲ್ ಸೆಂಟರ್ ನಂಬರ್ಸ್ ಇರುತ್ತೆ, ಓಕೆ, ಡೈರೆಕ್ಟ್ ಅವರೇ ಕಾಲ್ ಮಾಡಿ ರಿಜಿಸ್ಟರ್ ಮಾಡಬಹುದು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುನಿಲ್. ಇವತ್ತು ಏನಪ್ಪ ಅಂದರೆ ಇವತ್ತು ಕಂಪ್ಲೀಟ್ ನಿಮಗೆ ಹೊಸ ಶೋರೂಮ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಿದ್ದೀನಿ. ಅದೇ ನಿಮಗೆ ಶ್ರೇಯಸ್ ಎಲೆಕ್ಟ್ರಾನಿಕ್ಸು. ಸೊ ಆಲ್ಮೋಸ್ಟ್ ಇಲ್ಲಿ ನಿಮಗೆ ಕಂಪೇರ್ಡ್ ಟು ಮಾರ್ಕೆಟ್ ಪ್ರೈಸ್ಗಿಂತ ಒಳ್ಳೆ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ನಿಮ್ಮ ಜೊತೆ ಸರ್ ಇದ್ದಾರೆ, ನಾವು ವೆಲ್ಕಮ್ ಮಾಡ್ಕೋಣ. ಸರ್ ನಮಸ್ಕಾರ. ನಮಸ್ತೆ ಸರ್. ಸೊ ಹೇಗಿದ್ದೀರಾ ಸರ್? ಆರಾಮ್ ಸರ್. ಸರ್ ನಿಮ್ಮ ಹೆಸರು? ಜೈಶಂಕರ್ ಅಂತ ಸರ್. ಈ ಶಾಪ್ ಎಷ್ಟು ವರ್ಷದಿಂದ ಇದೆ ಸರ್? ಇದು 12 years ಇಂದ ಇದೆ ಸರ್, ಶ್ರೇಯಸ್ ಎಲೆಕ್ಟ್ರಾನಿಕ್ಸ್ ಅಂತ. ಓಕೆ, 12 ವರ್ಷದಿಂದ ನೀವು ಇದೇ ಫೀಲ್ಡಲ್ಲಿ ಇದ್ದೀರಾ ಸರ್. ಇವಾಗ ನಮ್ಮ ವ್ಯೂವರ್ಸ್ಗೆ ಎಕ್ಸಾಕ್ಟಾಗಿ ಒಂದ್ಸತಿ ಲೊಕೇಶನ್ ತಿಳಿಸ್ಕೊಟ್ಬಿಡಿ ಸರ್, ಇದು ಎಲ್ಲಿ ಬರುತ್ತೆ? ಇದು ಹನುಮಂತನಗರ ಮಾರುತಿ ಸರ್ಕಲ್ ರೋಡಲ್ಲಿ ಬರುತ್ತೆ. ಓಕೆ, 4th Cross 5th Main, ಆಂಜನೇಯ ಟೆಂಪಲ್ ಬ್ಯಾಕ್ ಸೈಡ್ ಬರುತ್ತೆ. ಓಕೆ, ಸೊ ಅಕಸ್ಮಾತ್ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಕೂಡ ಲೊಕೇಶನ್ ಹಾಕಿರ್ತೀನಿ, ಸೊ ಆರಾಮಾಗಿ ಲೊಕೇಟ್ ಮಾಡ್ಕೊ ಬರ್ಬೋದು ಸ್ನೇಹಿತರೆ. ಸರ್ ಆಮೇಲೆ ಏನಂದರೆ ಇವಾಗ ನಾನು ಏನಕ್ಕೆ ಇಲ್ಲಿ ಪರ್ಚೇಸ್ ಮಾಡಬೇಕು ಸರ್? ಇದು ನಮ್ದು ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಅಂದ್ಬಿಟ್ಟು ನಿಮಗೆ ಡಿಸ್ಕೌಂಟ್ ಶಾಪ್ ಇರುತ್ತೆ. ಓಕೆ, ಕಂಪ್ನಿ ವ್ಯಾರಂಟಿನೂ ಇರುತ್ತೆ ನಿಮಗೆ. ಆನ್ಲೈನ್ ಗಿಂತ ಕಮ್ಮಿ ಬರುತ್ತೆ ರೇಟ್ಸ್. ಓಕೆ, ಅಂದ್ರೆ ಜಿನಿನ್ ಪ್ರಾಡಕ್ಟ್ಸ್ ಎಲ್ಲ ಬ್ರಾಂಡೆಡ್ ಐಟಮ್ಸ್. ಓಕೆ, ಎಲ್ಲ ಬ್ರಾಂಡೆಡ್, ಎಲ್ಲ ಬ್ರಾಂಡೆಡ್ ಐಟಮ್ಸ್ ಸಿಗುತ್ತೆ. ಓಕೆ, ಕಂಪ್ನಿ ವ್ಯಾರಂಟಿ ಇರುತ್ತೆ. ಆಮೇಲೆ ಆನ್ಲೈನ್ MRP ಗಿಂತ ಚೀಪ್ ಆಗಿ ಸಿಗುತ್ತೆ ನಿಮಗೆ, ಕಮ್ಮಿ ಇರುತ್ತೆ. ಅಂದ್ರೆ ಇಲ್ಲಿ MRP ಇಂತ ಒಳ್ಳೆ ಡಿಸ್ಕೌಂಟೆಡ್ ಪ್ರೈಸ್ ಎಷ್ಟು ಇರಬಹುದು ಸರ್? ಡಿಸ್ಕೌಂಟ್ಸ್ ಹತ್ರ MRP ಗಿಂತ 30 to 40% ಬರುತ್ತೆ. ಓಕೆ, ಆನ್ಲೈನ್ ಗಿಂತ ಇನ್ನೂ ಕಮ್ಮಿನೇ ಬರುತ್ತೆ. ಓಕೆ, ನೋಡಿ 30 to 40% ತನಕ ಸಿಗುತ್ತೆ ನಿಮಗೆ. ಆಲ್ಮೋಸ್ಟ್ ಲೈಕ್ ಒಳ್ಳೆ ಐಟಮ್ಸ್ ಕೂಡ ಆರಾಮಾಗಿ ತಗೊಂಡೋಗ್ಬೋದು ವಿತ್ ಬ್ರ್ಯಾಂಡೆಡ್ ವ್ಯಾರಂಟಿ ಅಲ್ಲ ಸರ್? ಬ್ರ್ಯಾಂಡ್ ವ್ಯಾರಂಟಿ. ಓಕೆ, ಬ್ರ್ಯಾಂಡ್ ವ್ಯಾರಂಟಿ ಕೂಡ ಸರ್. ಆಮೇಲೆ ಕೆಲವೊಬ್ರು ಯಾಕಂದ್ರೆ ಇವಾಗ ಮೇನ್ ಅಂದ್ರೆ EMI ನೋಡ್ತಿರ್ತಾರೆ, ಸೊ ಅಂಥವ್ರಿಗೆ EMI ಫೆಸಿಲಿಟೀಸ್ EMI ಇದೆ ಸರ್. ಪೇಟೈಲ್ ಅಂತ ಇದು ಆಪಲ್ ಇದ್ರ ಮೇಲೆ ಬ್ಯಾಂಕ್ ಇದ್ರ ಮೇಲೆ ಫೈನಾನ್ಸ್ ಇದ್ರಲ್ಲಿ ಟೈ ಅಪ್ ಮಾಡ್ಕೊಂಡಿದೀವಿ. ಓಕೆ, EMI ಆಗುತ್ತೆ. ಓಕೆ, EMI ಕೂಡ ಆಗುತ್ತೆ. ಸೊ ನೋಡಿ EMI ಕೂಡ ಆಗುತ್ತೆ, ತಲೆ ಕೆಡ್ಸ್ಕೊಬಿಡಿ, ಆರಾಮಾಗಿ ಬಂದು ಒಳ್ಳೆ ಪ್ರಾಡಕ್ಟ್ನ ತಗೊಂಡೋಗಿ. ಸೊ ಈಗ ಎಲ್ಲ ಪ್ರಾಡಕ್ಟ್ಸ್ ಡೀಟೇಲ್ಸ್ ತಿಳ್ಕೊಬೋದಲ್ಲ ಸರ್? ತಗೊಳ್ಳಿ ಸರ್. ಸೊ ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ಎಲ್ಲ ಪ್ರಾಡಕ್ಟ್ಸ್ ಡೀಟೇಲ್ಸ್ ತಿಳ್ಕೊಳ್ಳೋಣ. ಸೊ ಸ್ನೇಹಿತರೆ, ನಮ್ಮ ಮುಂದೆ ಒಂದು ಫಸ್ಟ್ ಪ್ರಾಡಕ್ಟ್ ಒಂದು ರೆಫ್ರಿಜಿರೇಟರ್ ಇದೆ. ಸೊ ಇದ್ರ ಡೀಟೇಲ್ಸ್ ಇದೆ ಸರ್? ಇದು ನಿಮಗೆ ಸಿಂಗಲ್ ಡೋರ್ ರೆಫ್ರಿಜರೇಟರ್ 190 ಲೀಟರ್ಸ್. ಓಕೆ, ಇದು ಆಕ್ಚುಲಿ MRP ಬಂದು 21,000, ಆನ್ಲೈನ್ ಪ್ರೈಸ್ 18,000, ಓಕೆ, ಪ್ರೈಸ್ 15,500. 15,500 ಆಲ್ಮೋಸ್ಟ್ ಲೈಕ್ ಒಂದು 6,000 7,000 ಡಿಸ್ಕೌಂಟ್ ಆಗ್ತಿದೆ. ಇದು 3,000 ಡಿಫರೆನ್ಸ್ ಬರುತ್ತೆ. ಅಂದ್ರೆ ಬೇಸಿಕ್ ಮಾಡಲಿಲ್ಲ, ಸ್ವಲ್ಪ ಹೈಯರ್ ಎಂಡ್ ಹೋಗ್ತಾ ಜಾಸ್ತಿ ಡಿಫರೆನ್ಸ್ ಜಾಸ್ತಿ ಆಗುತ್ತೆ. ಓಕೆ, ಸೊ ಸಿಂಗಲ್ ಡೋರ್ ಅಲ್ಲ ಸರ್ ಇದು? ಸಿಂಗಲ್ ಡೋರ್. ಓಕೆ, ಸೊ ನೆಕ್ಸ್ಟ್ ಸರ್? ನೆಕ್ಸ್ಟ್ ಇದು ವರ್ಲ್ಪೂಲ್ ಇದೆ. ಓಕೆ, ಇದು ಸಿಂಗಲ್ ಡೋರ್ ಡೈರೆಕ್ಟ್ ಕೂಲ್ ರೆಫ್ರಿಜರೇಟರ್. ಇದು 200 ಲೀಟರ್ಸ್. ಓಕೆ, 22,800 MRP ಇದೆ, ಆನ್ಲೈನ್ ಅಲ್ಲಿ 19,000 ಇದೆ. ಓಕೆ, ನಮ್ಮ ಹತ್ರ 15,000 ಆಗುತ್ತೆ ಸರ್. ಓಕೆ, ನೋಡಿ 15,800 ಅಲ್ಲ ಸರ್ ಇದು? 15,000 ಆಗುತ್ತೆ. ಓಕೆ, ನೋಡಿ ಚೆನ್ನಾಗಿದೆ. ಸೊ ಮೇಲ್ಗಡೆ ನಿಮಗೆ ಕೂಲರ್ ಬರುತ್ತೆ, ಕೆಳಗಡೆ ಎಲ್ಲ ನಾರ್ಮಲ್ ರೆಫ್ರಿಜರೇಟರ್. ಓಕೆ, ಸೊ ನೆಕ್ಸ್ಟ್ ಸರ್ ಅದು ಸೇಮ್ LG 240 ಲೀಟರ್ಸ್. 25,700 ಇದೆ MRP. ಓಕೆ, ಇದು 18,500 ಆಗುತ್ತೆ ಸರ್. ಓಕೆ, ಸೊ ನೋಡಿ ಚೆನ್ನಾಗಿದೆ ನಿಮಗೆ. ಇದರಲ್ಲೂ ಇದು ಡಬಲ್ ಡೋರ್ ಕೆಪಾಸಿಟಿ. ಓಕೆ, ಸಿಂಗಲ್ ಡೋರ್. ಓಕೆ, ಸಿಂಗಲ್ ಡೋರ್ ಡೈರೆಕ್ಟ್ ಕೂಲ್. ಓಕೆ, ಸೊ ನೋಡ್ಬೋದು ಚೆನ್ನಾಗಿದೆ ಈ ಪ್ರಾಡಕ್ಟ್ಸ್ ಎಲ್ಲ. ನೋಡ್ಬೋದು ಎಲ್ಲೂ ಸ್ಕ್ರಾಚಸ್ ಆಗಲಿ ಡೆಂಟ್ಸ್ ಆಗಲಿ ಏನೂ ಕಾಣಿಸ್ತಾ ಇಲ್ಲ ನಿಮಗೆ. ಸೊ ಬಂದರೆ ಒಂದು ಒಳ್ಳೆ ಪ್ರಾಡಕ್ಟ್ಸ್ ಕೂಡ ತೊಗೊಂಡೋಗ್ಬೋದು ಸ್ನೇಹಿತರೆ. ಓಕೆ ಸರ್, ನೆಕ್ಸ್ಟ್ ಇದೆಲ್ಲ ಬಂದು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್. ಓಕೆ ಸರ್, ಬಾಷ್ ವಾಷಿಂಗ್ ಮಿಷಿನ್ ಇದು. ಎಷ್ಟು ಕೆಜಿಸ್ ಸರ್ ಇದು? ಇದು 8 kgs ಬರುತ್ತೆ ಸರ್ ಇದು. ಓಕೆ, 8 kgs 1,400 RPM. ಓಕೆ, ಇದು ಬಂದು 56,000 MRP ಇದೆ. ಓಕೆ, ಇದು 36,000 ನಮ್ಮ ಪ್ರೈಸ್. ಆನ್ಲೈನ್ ಪ್ರೈಸ್ 42,000 ಆಗುತ್ತೆ. 42,000 ಇದು ಆನ್ಲೈನ್ ಪ್ರೈಸ್ ವಿತ್ 2 years ಕಂಪನಿ ವ್ಯಾರಂಟಿ, ಬ್ರಾಂಡ್ ವ್ಯಾರಂಟಿ ಬರುತ್ತೆ. ಓಕೆ, ಇದಕ್ಕೂ ಬ್ರಾಂಡ್ ವ್ಯಾರಂಟಿ? ಎಲ್ಲ ಬ್ರಾಂಡ್ ವ್ಯಾರಂಟಿ. ಓಕೆ, 2 years ಇದಕ್ಕೆ ಬ್ರಾಂಡ್ ಡೆಮಾನ್ಸ್ಟ್ರೇಷನ್ ಗೆ ಇನ್ಸ್ಟಾಲೇಷನ್ ಗೆಲ್ಲ ಕಂಪನಿಯವರೇ ಬರ್ತಾರೆ. ಓಕೆ, ಸೇಮ್ ರೆಗ್ಯುಲರ್ ಹೊರಗಡೆ ಯಾವ ತರ ತಗೋತೀರೋ ಅದೇ ತರ ವ್ಯಾರಂಟಿ ಎಲ್ಲ ಸಿಗುತ್ತೆ. ಓಕೆ, ನೋಡಿ ಸ್ನೇಹಿತರೆ, ಅಂದ್ರೆ ಒಳ್ಳೆ ಪ್ರೈಸ್ ಕೂಡ ಇದೆ ನಿಮಗೆ. ಆಲ್ಮೋಸ್ಟ್ ಲೈಕ್ ಒಂದು 20,000 ತನಕ ಸೇವ್ ಮಾಡ್ತಿದ್ದಾರೆ ಈ ವಾಷಿಂಗ್ ಮಿಷಿನ್ ಮೇಲೆ. ಸೊ ನೆಕ್ಸ್ಟ್ ಇನ್ನೊಂದು ವಾಷಿಂಗ್ ಮಿಷಿನ್ ಇದೆ ಸರ್, ಇದು ಸೇಮ್ ನಿಮಗೆ ಬಾಷ್ ಕಂಪನಿದು. ಓಕೆ, 50,000 MRP ಇದೆ, 7 kg ಇದು ಕೆಪಾಸಿಟಿ. ಓಕೆ, 50,000 MRP, 31,000 ನಮ್ಮ ಪ್ರೈಸ್ ಇದೆ. ಆನ್ಲೈನ್ ಅಲ್ಲಿ ಅರೌಂಡ್ 38 ಇದೆ, 6,000 7,000 ಸೇವ್ ಆಗುತ್ತೆ. ಓಕೆ, ನೋಡಿ ಆಲ್ಮೋಸ್ಟ್ ಲೈಕ್ ಒಳ್ಳೆ ಸೇವಿಂಗ್ಸ್ ಕೂಡ ಮಾಡ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಈ ರೆಫ್ರಿಜಿರೇಟರ್ ಸರ್? ಇದು ಮೈಕ್ರೋವೇವ್ ಅದು. ಓಕೆ, IFB ಇದೆ. IFB 25 ಲೀಟರ್ಸ್ ಕನ್ವೆನ್ಷನ್ ಮಾಡಲು. ಇದು 18,000 ಇದೆ MRP. ಓಕೆ, ಆನ್ಲೈನ್ ಅಲ್ಲಿ 16,000 ಇದೆ, ಇಲ್ಲಿ 12,000 ಆಗುತ್ತೆ ಸರ್. 4,000 ಸೇವ್ ಆಗುತ್ತೆ ನಿಮಗೆ. 4,000 ತನಕ ಸೇವ್ ಆಗ್ತಿದೆ. ಸೇಮ್ 1 year ವ್ಯಾರಂಟಿ, ಬ್ರಾಂಡ್ ವ್ಯಾರಂಟಿ ಬರುತ್ತೆ. ಬ್ರಾಂಡ್ ವ್ಯಾರಂಟಿ ಬರುತ್ತೆ. ಓಕೆ, ಸೊ ಇದು ಸರ್?
ಈ ವಾಷಿಂಗ್ ಇದು ಮಿಷಿನ್ ಸೇಮ್ ಮಾಡಲ್ ಸರ್. ಓಕೆ, ಎರಡು ಸೇಮ್ ಮಾಡಲು ಸೇಮ್ ಪ್ರೈಸ್ ಅಲ್ಲ ಸರ್? ಎರಡು ಸೇಮ್ ಪ್ರೈಸ್. ಓಕೆ. ಸೊ ಇನ್ನೊಂದು ನೆಕ್ಸ್ಟ್ ಸರ್? ನೆಕ್ಸ್ಟ್ ಇದು ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ಇದೆ. ಇದು ಸ್ಯಾಮ್ಸಂಗ್ 8 kg ಟಾಪ್ ಲೋಡ್ ವಾಷಿಂಗ್ ಮಿಷಿನ್. ಓಕೆ. 28,000 MRP ಇದೆ. ಆನ್ಲೈನ್ ಅಲ್ಲಿ 23,000 ಇದೆ. ಓಕೆ. ಇಲ್ಲಿ ನಿಮಗೆ 18,500 ಆಗುತ್ತೆ ಸರ್. 18,500 5,000 ಸೇವ್ ಆಗುತ್ತೆ. ಓಕೆ. ಸೊ ನೆಕ್ಸ್ಟ್ ಇದು ಸರ್? ಇದು ಬಾಷ್. ಓಕೆ. ಸೇಮ್ 9 kg ವಾಷಿಂಗ್ ಮಿಷಿನ್. 70,000 MRP ಇದೆ. ಓಕೆ. ಆನ್ಲೈನ್ ಅಲ್ಲಿ 55,000 ಇದೆ. ಇಲ್ಲಿ 42,000 ಆಗುತ್ತೆ ನಮ್ಮ ಪ್ರೈಸ್ ಸರ್. ಓಕೆ, 42,000 ನಿಮ್ಮ ಪ್ರೈಸ್. 12,000 ಸೇವ್ ಆಗುತ್ತೆ ಅವರಿಗೆ, ಕಸ್ಟಮರ್ಗೆ. ಸೇಮ್ 2 years ವ್ಯಾರಂಟಿ, ಬ್ರಾಂಡ್ ವ್ಯಾರಂಟಿ ಬರುತ್ತೆ. ಓಕೆ. ಸೊ ಇದಕ್ಕೂ ಕೂಡ ನಿಮಗೆ ಬ್ರ್ಯಾಂಡ್ ವ್ಯಾರಂಟಿ ಬರುತ್ತೆ ಸ್ನೇಹಿತರೆ, ತಲೆ ಕೆಡಿಸ್ಕೋಬೇಡಿ, ಒಳ್ಳೆ ಪ್ರೈಸ್ ಅಲ್ಲೂ ಇದೆ ಅನ್ಬೋದು ಸ್ನೇಹಿತರೆ. ಸೊ ಇದು ಸರ್? ಇದು ಸ್ಟವ್ಗಳು ಬರುತ್ತೆ, LPG ಗ್ಯಾಸ್ ಸ್ಟವ್. ಓಕೆ. ಇದೆಲ್ಲ MRP ಅರೌಂಡ್ 50% ಮೇಲೆ ಡಿಸ್ಕೌಂಟ್ ಇರುತ್ತೆ ಸರ್. ಓಕೆ, ಎಷ್ಟು ಆಗ್ಬೋದು ಸರ್? ಇದು 2,800 ಆಗುತ್ತೆ ಪ್ರೆಸ್ಟೀಜ್. ಓಕೆ. ಬಟರ್ಫ್ಲೈ 2,600 ಆಗುತ್ತೆ. ಎಲ್ಲ 2 ಫ್ಲೇಮ್ ಅಲ್ಲ ಸರ್ ಇವೆಲ್ಲ? ಇವೆಲ್ಲ 2 ಇದೆ, 4 ಈ ಕಡೆ ಇದೆ ಸರ್. ಓಕೆ, 2 ಫ್ಲೇಮ್ ಅಂದ್ರೆ ಎಷ್ಟು ಆಗ್ಬೋದು ಸರ್ ಇದು? ಇದೆಲ್ಲ ಅರೌಂಡ್ 2,500 ಆ ರೇಂಜ್ ಅಲ್ಲಿ ಬರುತ್ತೆ. ಹೊರಗಡೆ ಎಲ್ಲ ನಿಮಗೆ 3,500 ಇದೆ. ಓಕೆ. MRP 5,000 5,500 ಆ ತರ ಇದೆ. ಓಕೆ, ಔಟ್ ಸೈಡ್ ಎಲ್ಲ 3,500 ಮಾಡ್ತಿದ್ದಾರೆ. 1,000 rupees ಡಿಫರೆನ್ಸ್ ಬರುತ್ತೆ. ಸೇಮ್ ಕಂಪನಿ ವ್ಯಾರಂಟಿ, 1 year ವ್ಯಾರಂಟಿ ಬರುತ್ತೆ. ಓಕೆ ಸರ್, ತುಂಬಾನೇ ಕ್ರೇಜಿ ಆಗಿದೆ ಡೀಲ್ಸ್ ಎಲ್ಲ ನೋಡಬಹುದು. ಸೊ 4 ಫ್ಲೇಮ್ ದೆಲ್ಲ ಎಷ್ಟು ಆಗ್ಬೋದು ಸರ್? 4 ಫ್ಲೇಮ್ ಬಂದು ಪಿಜನ್ ಇದೆ ಸರ್. ಇದು MRP 7,000 ಇದೆ. ನಮ್ಮ ಪ್ರೈಸ್ 3,500 ಆಗುತ್ತೆ. ಓಕೆ. ಆಲ್ಮೋಸ್ಟ್ 50% ಡಿಸ್ಕೌಂಟ್ ಬರುತ್ತೆ. ಓಕೆ, 50% ಡಿಸ್ಕೌಂಟ್. 4 ಬರ್ನರ್ ಪಿಜನ್. ಓಕೆ ಸರ್, ನೆಕ್ಸ್ಟ್ ಸರ್ ಇದು? ಇದು LG ವಾಷಿಂಗ್ ಮಿಷಿನ್ ಇದೆ ಸರ್. ಫ್ರಂಟ್ ಲೋಡ್ 8 kg ಕೆಪಾಸಿಟಿ, ಇನ್ವರ್ಟರ್ ಮಾಡಲು. ಓಕೆ. ಆಮೇಲೆ ಸ್ಟೀಮ್ ಇದೆ ಇದರಲ್ಲಿ. ಓಕೆ, ಸ್ಟೀಮ್ ವಾಶ್ ಇದೆ. ಇದು ಅಷ್ಟೇ 47,000 MRP. ನಮ್ಮ ಹತ್ರ 33,000 ಆಗುತ್ತೆ. ಓಕೆ. ಆನ್ಲೈನ್ ಅಲ್ಲೆಲ್ಲ 40,000 ಇದೆ ಸರ್. ಓಕೆ. ಸೊ ಆಲ್ಮೋಸ್ಟ್ ಲೈಕ್ ಆನ್ಲೈನ್ ಕಂಪೇರ್ ಮಾಡಿದ್ರೆ 6,000 to 7,000 ಕಮ್ಮಿ ಆಗುತ್ತೆ ಸರ್. ಸೊ ಅದೊಂದು ಪ್ಲಸ್ ಪಾಯಿಂಟ್ ಅನ್ನು ನೋಡ್ತಾ ಇರಬಹುದು ನೀವು ವಿಡಿಯೋದಲ್ಲಿ. ಸೊ ಹಾಗೆ ಇನ್ನೊಂದು ರೆಫ್ರಿಜಿರೇಟರ್ ಇದೆ. ಸ್ಯಾಮ್ಸಂಗ್ ರೆಫ್ರಿಜರೇಟರ್. ಓಕೆ. ಡೈರೆಕ್ಟ್ ಕೂಲ್, ಸಿಂಗಲ್ ಡೋರ್. ಇದು 190 ಲೀಟರ್ಸ್ ಸರ್. 24,000 MRP ಇದೆ. ಓಕೆ. ಆನ್ಲೈನ್ ಅಲ್ಲಿ 19,500 ಇದೆ. ಇಲ್ಲಿ 16,500 ಆಗುತ್ತೆ ಸರ್. ಓಕೆ, ನೋಡಿ 3,000 ಸೇವ್ ಆಗುತ್ತೆ. ಓಕೆ. ಸೊ ಆನ್ಲೈನ್ ಗಿಂತ ನಿಮ್ಗೆ ಆಲ್ಮೋಸ್ಟ್ ಲೈಕ್ 3,000 ಆರಾಮಾಗಿ ಸೇವ್ ಮಾಡ್ಕೊಂಡು ತಗೊಳಬಹುದು. ಒಳ್ಳೆ ಪ್ರೈಸ್ ಅಲ್ಲೂ ಇದೆ. ಸೊ ಈ ರೆಫ್ರಿಜಿರೇಟರ್ ಎರಡು ಸೇಮಾ ಸರ್? ಸೇಮ್. ಓಕೆ. ಡಬಲ್ ಡೋರ್ ರೆಫ್ರಿಜರೇಟರ್. ಇದು 270 ಲೀಟರ್ಸ್ ವರ್ಲ್ಪೂಲ್ ರೆಫ್ರಿಜರೇಟರ್. ಓಕೆ. MRP 35,000 ಇದೆ. ಆನ್ಲೈನ್ ಅಲ್ಲಿ ಇದು ಅರೌಂಡ್ 30,000 ಇರುತ್ತೆ. ನಮ್ಮ ಹತ್ರ 25,000 ಆಗುತ್ತೆ. ಓಕೆ, ನೋಡಿ ಅಂದ್ರೆ ಆನ್ಲೈನ್ ಕಂಪ್ಲೀಟ್ಲಿ ಕಂಪೇರ್ ಟು ಆನ್ಲೈನ್ ಪ್ರೈಸಸ್ ಅಲ್ಲಿ ತುಂಬಾನೇ ಕಮ್ಮಿ. ಕನ್ವರ್ಟಬಲ್ ಮಾಡಲು ಪ್ಲಸ್ ಇನ್ವರ್ಟರ್ ಮಾಡಲು. ಓಕೆ. ಸೊ ಏನು ಸರ್ ಕನ್ವರ್ಟಬಲ್ಗೂ ಇನ್ವರ್ಟರ್? ಅಂದ್ರೆ ಫ್ರೀಜರ್ ಬೇಡ ಅಂದ್ರೆ ಅವರು ರೆಫ್ರಿಜರೇಟರ್ ತರ ಯೂಸ್ ಮಾಡ್ಕೋಬಹುದು. ಫ್ರೀಜರ್ ನ ಕನ್ವರ್ಟ್ ಮಾಡ್ಕೋಬಹುದು. ಓಕೆ, ನೋಡಬಹುದಾ ಸರ್ ಹೊರಗಡೆ? ನೋಡಬಹುದು ಸರ್. ಓಕೆ. ಸೊ ನೋಡಬಹುದು. ಆಮೇಲೆ ಇನ್ವರ್ಟರ್ ಮಾಡಲು ಇದೆ. ಇದು ಅಂದ್ರೆ UPS ಅಲ್ಲೂ ವರ್ಕ್ ಆಗುತ್ತೆ. ಮನೇಲಿ ಪವರ್ ಇಲ್ಲ ಅಂದ್ರೆ UPS ಅಲ್ಲೂ ರನ್ ಆಗುತ್ತೆ. ಓ ಸೂಪರ್ ಸರ್. ಕರೆಂಟ್ ಕನ್ಸಂಪ್ಷನ್ ಕಮ್ಮಿ ಇರುತ್ತೆ. ಕರೆಂಟ್ ಬಿಲ್ ಎಲ್ಲ ಕಮ್ಮಿ ಆಗುತ್ತೆ. ಓಕೆ, ನೋಡಬಹುದು 190 ಯೂನಿಟ್ಸ್ ಪರ್ ಇಯರ್ ಬರುತ್ತೆ ನಿಮ್ಗೆ ಇದು. ಸೊ ಬೆಸ್ಟ್ ಅನ್ಬೋದು ಸ್ನೇಹಿತರೆ. ಸೊ ಅಕಸ್ಮಾತ್ ಈ ರೆಫ್ರಿಜರೇಟರ್ ಬಿಟ್ಟರೆ ಇನ್ನೊಂದು ಡಬಲ್ ಡೋರ್ ರೆಫ್ರಿಜರೇಟರ್ ಇದೆ. ಸೊ ಇದು ರೆಫ್ರಿಜರೇಟರ್ ಡೀಟೇಲ್ಸ್. ಇದು ವರ್ಲ್ಪೂಲ್ 240 ಲೀಟರ್ಸ್. ಓಕೆ. 28,000 MRP ಇದೆ. ನಮ್ಮ ಹತ್ರ 20,000 ಆಗುತ್ತೆ ಸರ್. ಓಕೆ, 20,000 ಆಗುತ್ತೆ. 240 ಲೀಟರ್ಸ್ ಫ್ರಾಸ್ಟ್ ಫ್ರೀ ಡಬಲ್ ಡೋರ್. ಡಬಲ್ ಡೋರ್. ಸೊ ನೋಡ್ಬೋದು ಡಬಲ್ ಡೋರ್. ಇದು ಕೂಡ ಇನ್ವರ್ಟರ್ ಮತ್ತು ಇದು ಬರುತ್ತಾ ಸರ್? ಇನ್ವರ್ಟರ್ ಮಾಡಲಿ ಸರ್. ಕನ್ವರ್ಟಬಲ್ ಇಲ್ಲ. ಓಕೆ, ಬರೀ ಇನ್ವರ್ಟರ್ ಮಾಡಲಿ. ಓಕೆ. ಸೊ ಇನ್ನೊಂದು ಸಿಂಗಲ್ ಡೋರ್ ಇದೆ. ಸೊ ಇದು ಸರ್ ಸಿಂಗಲ್ ಡೋರ್ LG 280 ಲೀಟರ್ಸ್. ಓಕೆ. ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ತಾರೆ ಸರ್. ಶಾಪ್ಸ್ ಆ ತರದವರು, ಜ್ಯೂಸ್ ಅಂಗಡಿ. ಸೊ ನೋಡ್ರೆ ಒಳ್ಳೆ ಮನೆಗೆ ಯೂಸ್ ಮಾಡ್ದಂಗೆ ಇದೆ. ಬಟ್ ಅವ್ರು ಬೇಕಾದ್ರೆ ಇದು ಮಾಡ್ಬೋದು. 28,400 ಇದೆ MRP. ಓಕೆ. ನಮ್ಮ ಪ್ರೈಸ್ 22,000 ಆಗುತ್ತೆ. ಓಕೆ. ಆನ್ಲೈನ್ ಪ್ರೈಸ್ 26 ಇದೆ. ಓಕೆ, ನೋಡ್ಬೋದು ಕಂಪ್ಲೀಟ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ಡಬಲ್ ಡೋರ್ ಇದು ಕೆಪಾಸಿಟಿ, ಸಿಂಗಲ್ ಡೋರ್. ಓಕೆ. ಓಕೆ. ಸೊ ಅಕಸ್ಮಾತ್ ಯಾರಾದ್ರೂ ಅಂಗಡಿ ಅಥವಾ ಬಿಸ್ನೆಸ್ ಮಾಡ್ತಾರೋರಿಗೆ ನೋಡಿ ಆರಾಮಾಗಿದೆ. ಎಲ್ಲ ಕಮರ್ಷಿಯಲ್ ಅಂದ್ರೆ ಐಸ್ ಕ್ರೀಮ್ಸ್ ಆ ಥರ ಎಲ್ಲ ಇಟ್ಕೊಂಬೋದಲ್ಲ ಸರ್? ಹಾಲು, ಐಸ್ ಕ್ರೀಮ್ ಇಲ್ಲ, ಹಾಲು, ಜ್ಯೂಸು. ಓಕೆ, ಆ ಥರದ ಅಂದ್ರೆ ಕೂಲ್ ಡ್ರಿಂಕ್ಸ್. ಓಕೆ. ಸೊ ನೆಕ್ಸ್ಟ್ ಇನ್ನೊಂದು ರೆಫ್ರಿಜರೇಟರ್ ಇದೆ. ಇದ್ರದ್ದು ಸೇಮ್ LG ರೆಫ್ರಿಜರೇಟರ್ ಸರ್. ಫ್ರಾಸ್ಟ್ ಫ್ರೀ, ಕನ್ವರ್ಟಬಲ್, ಇನ್ವರ್ಟರ್ ಮಾಡಲು. ಓಕೆ. 260 ಲೀಟರ್ಸ್. ನಿಮ್ಗೆ ಇದು 32,000 MRP ಇದೆ. ಓಕೆ. ಆನ್ಲೈನ್ ಅಲ್ಲಿ 30,000 ಇದೆ. ನಮ್ಮ ಪ್ರೈಸ್ 24 ಆಗುತ್ತೆ. ಅರೌಂಡ್ 6,000 ಸೇವ್ ಆಗುತ್ತೆ ಅವ್ರಿಗೆ. ಓಕೆ, ನೋಡಿ ಅರೌಂಡ್ ಸೇಮ್ ಬ್ರಾಂಡ್ ವಾರಂಟಿ ಎಲ್ಲ ಬರುತ್ತೆ. ಓಕೆ. ಸೊ ಸೂಪರ್ ಸರ್. ಸೊ ನೆಕ್ಸ್ಟ್ ಇನ್ನೊಂದು ಇದೆ ರೆಫ್ರಿಜರೇಟರ್ ಸರ್. ಇದು ವರ್ಲ್ಪೂಲ್ ಸರ್. ಇದು ಸೇಮ್ ಅದೇ 270 ಲೀಟರ್ಸ್, 31,000 MRP ಇದೆ. ನಮ್ಮ ಪ್ರೈಸ್ 24,000 ಆಗುತ್ತೆ ಸರ್. ಆನ್ಲೈನ್ ಅಲ್ಲಿ 29,000 ಇದೆ ಇದು. ಓಕೆ, 29,000 ಇದೆ. ಸೊ ಆಲ್ಮೋಸ್ಟ್ 5,000 ಡಿಸ್ಕೌಂಟ್ ಆಗಿದೆ.
ಓಕೆ ಸರ್. ಸೊ ಹಾಗೆ ಇನ್ನೊಂದು ರೆಫ್ರಿಜಿರೇಟರ್ ಡಬಲ್ ಡೋರ್ ಇದೆ, ಇದ್ರ ರೇಟ್ ಇದು ಕೆಲ್ನೇಟರ್ ಸರ್. ಈಗ ರಿಲಯನ್ಸ್ ಅವರು ಟೇಕ್ ಓವರ್ ಮಾಡಿದ್ದಾರೆ ಇದು ಕೆಲ್ನೇಟರ್. ಓಕೆ ಓಕೆ. ಸೊ ಹಾಗಾದ್ರೆ ಇವಾಗ ಸರ್ವಿಸ್ ಬೇಕಾದ್ರೆ ಆರಾಮಾಗಿ ರಿಲಯನ್ಸ್ ಇಂದಾನೆ ಇದೆ, ಸರ್ವಿಸ್ ಇದೆ. 10 years ಕಂಪ್ರೆಸರ್ ವ್ಯಾರಂಟಿ ಬರುತ್ತೆ. ಓಕೆ. ಇದು ಫ್ರಾಸ್ಟ್ ಫ್ರೀ 270 ಲೀಟರ್ಸ್ 39,000 MRP ಇದೆ. ಆನ್ಲೈನ್ ಅಲ್ಲಿ ನಿಮಗೆ 27,000 ಇದೆ, ಇಲ್ಲಿ 20,500 ಆಗುತ್ತೆ. ಸೊ ಅರೌಂಡ್ 6,000 ಇದಾಗುತ್ತೆ ಸರ್, ಸೇವ್ ಆಗುತ್ತೆ. ಓಕೆ. ಇದು ಸೇಮ್ 3 ಮಾಡೆಲ್, ಕಲರ್ ಚೇಂಜ್ ಅಷ್ಟೇ. ಓಕೆ. ಸೊ ಕಲರ್ಸ್ ಬೇಕಂದ್ರೆ ಆರಾಮಾಗಿ 3 ಕಲರ್ ಇದೆ, ಗ್ರೇ, ಡಾರ್ಕ್, ಓಕೆ, ಲೈಟ್ ಕಲರ್ ಆ ಥರ ಎಲ್ಲ. ಓಕೆ ಸರ್. ಸೊ ಹಾಗೆ ಇನ್ನೊಂದು ಟಾಪ್ ಲೋಡ್ ಇದೆ, ಇದು ಡೀಟೇಲ್ಸ್ ಸರ್. ಟಾಪ್ ಲೋಡ್ IFB ವಾಷಿಂಗ್ ಮಿಷಿನ್ ಇದು. ಇದು 9.5 kg ಕೆಪಾಸಿಟಿ. ಸೊ ನೋಡ್ಬೋದು ಸರ್, ಬ್ರ್ಯಾಂಡ್ ನ್ಯೂ. ಸೊ ನೋಡ್ಬೋದು, ಇದ್ರಲ್ಲೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಬ್ರ್ಯಾಂಡ್ ನ್ಯೂ ಅಂತ. ಕೆಪಾಸಿಟಿ ನಿಮಗೆ ಬೆಡ್ಶೀಟ್ಸ್ ಇದು ಎಲ್ಲ. ಸೊ ಬೆಡ್ಶೀಟ್ ಕೂಡ ಆರಾಮಾಗಿ 5-6 ಮೆಂಬರ್ಸ್ ಇರೋ ಫ್ಯಾಮಿಲಿ ಎಲ್ಲ ಆರಾಮಾಗಿ ಯೂಸ್ ಮಾಡ್ಬೋದು. ಓಕೆ. ಒಂದೇ ಟೈಮ್ಗೆ ಒಂದು ಟೈಮ್ ಎಲ್ಲ ಬಟ್ಟೆನೂ ಹಾಕ್ಬೋದು. ಓಕೆ. ಸೊ ನೋಡಿ ಸ್ನೇಹಿತರೆ, ಅದು ನಿಮಗೆ ಕವರ್ ಹಂಗೆ ಇದೆ ಇದ್ರದ್ದು ಎಲ್ಲ, ಪ್ಯಾಕಿಂಗ್ ಎಲ್ಲ ಬರುತ್ತೆ, ಫ್ರೆಶ್ ಪೀಸು. ಓಕೆ. ಸೊ ಇದ್ರ ಪ್ರೈಸ್ ಏನಾಗ್ಬೋದು ಸರ್? ಇದು 35,700 MRP ಇದೆ. ಓಕೆ ಸರ್. ಆನ್ಲೈನ್ ಅಲ್ಲಿ 32,000 ಇದೆ, ನಮ್ಮ ಹತ್ರ 35,000 ಆಗುತ್ತೆ. ಅರೌಂಡ್ 7,000 ಸೇವ್ ಆಗುತ್ತೆ. ಅರೌಂಡ್ 7,000 ಸೇವ್ ಆಗುತ್ತೆ. ಸೇಮ್ ಬ್ರಾಂಡ್ ವ್ಯಾರಂಟಿ ಬರುತ್ತೆ. ಓಕೆ. ಸೊ 2 years 1 year ಸರ್ ಇದಕ್ಕೆಲ್ಲ? ಇದಕ್ಕೆ 1 year ಬರುತ್ತೆ ಸರ್. ಓಕೆ. ಯಾವ್ದಕ್ಕೆ 2 years, ಯಾವ್ದಕ್ಕೆ 1 year ಸರ್? ಬಾಷ್ಗೆ 2 years ಬರುತ್ತೆ. ಓಕೆ. IFB ಇದೆಲ್ಲ 1 year. 1 year. LG ಸ್ಯಾಮ್ಸಂಗ್ 2 years ಬರುತ್ತೆ. ಓಕೆ. LG 1 year. ಒಂದೊಂದು ಕಂಪ್ನಿ ಒಂದೊಂದು ತರ. ಅದೇ ಒಂದೊಂದು ಕಂಪ್ನಿ ಒಂದೊಂದು ತರ ಡಿಫರ್ ಆಗುತ್ತೆ. ಸೊ ಅದು ಸರ್? ಅದು ಸೇಮ್ ಸರ್, ಕೆಪಾಸಿಟಿ ಚೇಂಜ್ 10.5 kg. ಓಕೆ. ಅದು 9.5, ಇದು 10.5 kg. ಸೊ ಪ್ರೈಸ್ ಏನಾಗ್ಬೋದು ಸರ್ ಇದು? ಇದು ಸೇಮ್ ಸರ್, ಇನ್ನೊಂದು 2,000 ಎಕ್ಸ್ಟ್ರಾ ಆಗುತ್ತೆ. 36,000 ಇರೋದು MRP, 26,000 ಆಗುತ್ತೆ. ಓಕೆ, 26,000 ಆಗುತ್ತೆ. ಸೊ ಹಾಗೆ ಇನ್ನೊಂದು 11 kg. ಓಕೆ. ಸೇಮ್ ಇನ್ನೊಂದು 1,000 rupees ಎಕ್ಸ್ಟ್ರಾ ಆಗುತ್ತೆ ಸರ್, ಕೆಪಾಸಿಟಿ ಚೇಂಜ್ ಆಗುತ್ತೆ. ಓಕೆ. ಹಂಗೆ ಇದು ಪ್ರೈಸ್ ಇದಾಗುತ್ತೆ ಸರ್. ಇದು ಕೂಡ ನಿಮಗೆ 27,000 ಅಲ್ಲ ಸರ್ ಇದು? 27,000. 35 ಇರೋದು 27 ಆಗುತ್ತೆ. ಓಕೆ. ಆನ್ಲೈನ್ ಅಲ್ಲಿ ಇದು 34 ಇದೆ ಸರ್. ಓಕೆ. ಡಿಫರೆನ್ಸ್ ಇಲ್ಲ ಅದು. ಸೊ ತುಂಬಾ ಡಿಫರೆನ್ಸ್ ಇದೆ ಸರ್. 8,000 ಡಿಫರೆನ್ಸ್ ಬರುತ್ತೆ. ನನಗೆ ಶಾಕಿಂಗ್ ಇದೆ, ಇಷ್ಟೊಂದು ಡಿಫರೆನ್ಸ್ ಅಲ್ಲಿ ಒಳ್ಳೆ ಪ್ರೈಸ್ ಅಲ್ಲಿ ಒಳ್ಳೆ ಪ್ರಾಡಕ್ಟ್ಸ್ ಗಳು ಸಿಗ್ತದೆ, ನಾನು ಆರಾಮಾಗಿ ತಗೊಂಡು ಹೋಗ್ಬೋದು ಸ್ನೇಹಿತರೆ ನೀವು. ಸೊ ಹಾಗೆ ಒಂದು ಫ್ರಂಟ್ ಲೋಡ್ ಇದೆ ಅಂದ್ರೆ ಲೈಕ್ ಕಮರ್ಷಿಯಲ್ ಪರ್ಪಸ್ ಹೆಂಗೆ ಸರ್ ಇದು? ಇಲ್ಲ ಸರ್, ಸೇಮ್ ಇರಬೇಕು. ಓಕೆ. ಯಾಕಂದ್ರೆ ಸ್ವಲ್ಪ ನೋಡಕ್ ದೊಡ್ಡದಾಗಿತ್ತಲ್ಲ. ಇಲ್ಲ 8 kg ಕೆಪಾಸಿಟಿ, ನಾರ್ಮಲ್ ಇದೆ ಸರ್ ಇದು. ಓಕೆ. ಫ್ರಂಟ್ ಲೋಡ್ IFB ವಾಷಿಂಗ್ ಮಿಷಿನ್. ವಿತ್ ಹಾಟ್ ವಾಶ್ ಇರುತ್ತೆ. ಓಕೆ. ಸೊ ಪ್ರೈಸ್ ಏನಾಗ್ಬೋದು ಸರ್ ಇದು? ಇದು 35,000 ಆಗುತ್ತೆ ಸರ್. 47 MRP ಇದೆ. ಓಕೆ. 42,000 ಆನ್ಲೈನ್ ಪ್ರೈಸ್. ನಮ್ಮ ಪ್ರೈಸ್ 35,000 ಆಗುತ್ತೆ. ಓಕೆ. 35 ಫ್ರೀ ಡೆಲಿವರಿ ಇರುತ್ತೆ. ಓಕೆ. ಥ್ರೂಔಟ್ ಬೆಂಗಳೂರು ಹೆಂಗೆ ಸರ್? ಬೆಂಗಳೂರು ಫುಲ್ ಫ್ರೀ ಡೆಲಿವರಿ. ಓಕೆ. ಥ್ರೂಔಟ್ ಕರ್ನಾಟಕ, ಥ್ರೂಔಟ್ ಬೆಂಗಳೂರು ನಿಮಗೆ ಫ್ರೀ ಡೆಲಿವರಿ ಇರುತ್ತೆ. ಔಟ್ಸೈಡ್ ಬೇಕಾದ್ರೆ ಇದು ಮಾಡ್ಕೊಡ್ತೀವಿ, VRL ಟ್ರಾನ್ಸ್ಪೋರ್ಟ್ ಅಲ್ಲಿ ಟ್ರಾನ್ಸ್ಪೋರ್ಟ್ ಮಾಡ್ಕೊಟ್ಟು ಟ್ರಾನ್ಸ್ಪೋರ್ಟ್ ಅವರು ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಎಕ್ಸ್ಟ್ರಾ ಪೇ ಮಾಡಿದ್ರೆ ಆರಾಮಾಗಿ ಥ್ರೂಔಟ್ ಕರ್ನಾಟಕ ಎಲ್ಲಿಗೆ ಬೇಕಾದ್ರೆ ತಗೊಂಡು ಹೋಗ್ತಾ ಇದ್ದಾರೆ. ಕಸ್ಟಮರ್ಸ್ ಎಲ್ಲ ಬಂದು ಮಾಡ್ತಾ ಇದ್ದಾರೆ, ಆ ಥರ ಕೊಡ್ತಾ ಇದೀವಿ ಆಲ್ರೆಡಿ. ಸೂಪರ್ ಸರ್. ಹಂಗಂದ್ರೆ ಸೊ ನೋಡಿ ಆರಾಮಾಗಿ ಬಂದು ತಗೊಂಡು ಹೋಗ್ಬೋದು ಸ್ನೇಹಿತರೆ. ಸೊ ಹಾಗೆ ಇದು ಕೂಡ ಸೇಮ್ ಎರಡು ಅಲ್ಲ ಸರ್? ಸೇಮ್ ಸರ್. ಓಕೆ. ಸೊ ಸರ್ ಇವಾಗ ನನಗೊಂದು ಇವಾಗ 8 kgs ಅಂದ್ರೆ 6 kgs ಅಂದ್ರೆ, ಸೊ ಅಕಸ್ಮಾತ್ ಇವಾಗ ಕಡಿಮೆ ಕೆಜಿಸ್ ಬೇಕು ಅಂದ್ರೆ ಕಮ್ಮಿ ಕೆಜಿಸ್ 6 ಸಿಗುತ್ತೆ ಸರ್. 6 ಸಿಗುತ್ತೆ. 6 ಇದೆ ನಿಮಗೆ 19,500 ಆಗುತ್ತೆ. ಓಕೆ. ಸೊ ಇದೆಲ್ಲ 6 kgs ಇದು ಸರ್ 6. ಓಕೆ. ಅದು 6.5. ಓಕೆ. ಓಕೆ. ಇದು IFB 6 kgs. 27,000 ಇದೆ MRP. ಓಕೆ. ಆನ್ಲೈನ್ ಅಲ್ಲಿ 25 ಇದೆ, ನಮ್ಮ ಹತ್ರ 19,500 ಆಗುತ್ತೆ ಸರ್. ಓ ಸೂಪರ್ ಸರ್. ಸೊ ಇದೆಷ್ಟಾಗ್ಬೋದು ಸರ್? 6.5. ಇದು 27,000 ಆಗುತ್ತೆ ಸರ್. 38 MRP ಇದೆ. ಓಕೆ. 27,000 ನಮ್ಮ ಪ್ರೈಸ್ ಆಗುತ್ತೆ. ಆನ್ಲೈನ್ ಪ್ರೈಸ್ 34 ಇದೆ, 34,000. ಅದೇ ಅರೌಂಡ್ 5,000 ಸೇವ್ ಆಗುತ್ತೆ ಸರ್. ಸೊ ಆಲ್ಮೋಸ್ಟ್ ಲೈಕ್ ಎಲ್ಲ ಪ್ರಾಡಕ್ಟ್ಸ್ ಮೇಲೆ ಆಲ್ಮೋಸ್ಟ್ ಲೈಕ್ 5 to 10,000 ತನಕ ಈ ರೇಂಜ್ ಎಲ್ಲ 5 to 6,000 ಬರುತ್ತೆ. ಹೈಯರ್ ರೇಂಜ್ ಹೋದ್ರೆ ಇನ್ನು 10,000 ಮೇಲೆ ಬರುತ್ತೆ. ಓಕೆ. ಸೊ ಸೂಪರ್. ಹಾಗಾದ್ರೆ ಆರಾಮಾಗಿ ತಗೊಬೋದು. ಇನ್ನೇನು ಆನ್ಲೈನ್ ಅಲ್ಲಿ ತಗೊಳಬಹುದು ಆರಾಮಾಗಿ. ಇಲ್ಲೇ ಇವರೇ ಹೆಂಗಿರೋ ಥ್ರೂಔಟ್ ಕರ್ನಾಟಕ ಕೂಡ ಡೆಲಿವರಿ ಮಾಡ್ತಾ ಇದ್ದಾರೆ, ತಲೆನೇ ಕಿಡ್ಸ್ಕೊಳಂಗಿಲ್ಲ, ಆರಾಮಾಗಿ ತಗೊಂಡು ಹೋಗ್ಬೋದು ಪ್ರಾಡಕ್ಟ್ಸ್. ಸೊ ನೆಕ್ಸ್ಟ್ ಸರ್? ನೆಕ್ಸ್ಟ್ ನೋಡಿ ಸರ್, ಇದು 320 ಲೀಟರ್ಸ್. ಓಕೆ. ಸ್ಯಾಮ್ಸಂಗ್ ಕನ್ವರ್ಟಬಲ್ ಪ್ಲಸ್ ಇನ್ವರ್ಟರ್ ಮಾಡಲು. ಓಕೆ. ಇದು 50,000 MRP ಇದೆ, ನಮ್ಮ ಪ್ರೈಸ್ 32,000, ಆನ್ಲೈನ್ ಪ್ರೈಸ್ 42,000. ಓ ಸೂಪರ್ ಸರ್. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ 10,000 ಸೇವ್ ಆಗುತ್ತೆ. 10,000 ಸೇವ್ ಆಗ್ತಿದೆ, ಅದನ್ನೇ ಹೇಳಕ್ ಬಂದೆ. ಬಟ್ 10,000 ತನಕ ಸೇವ್ ಆಗ್ತಿದೆ ನೋಡ್ಬೋದು. ಸೊ ಟ್ವಿನ್ ಕೂಲಿಂಗ್ ಇದೆ ನಿಮಗೆ ಇಲ್ಲಿ. ಓಕೆ. ಓಕೆ ನೋಡಿ. ಸೊ ಕರ್ಡ್ ಮಾಸ್ಟರ್ ಅಂತ ಇದೆ ಸರ್, ಏನಿದೆ ಕರ್ಡ್ ಮಾಡ್ಕೋಬಹುದು? ಕರ್ಡ್ ಮೇಕರ್ ಸರ್. ಓಕೆ. ಓಕೆ. ಹಂಗಾರೆ ಆರಾಮಾಗಿ ಮಾಡಲ್ ಇದೆ, ಎಕ್ಸ್ಟ್ರಾ ಆಪ್ಷನ್ ಒಂದಿದೆ. ಓಕೆ. ಮೊಸರು ಮಾಡ್ಕೊಂಡ್ರೆ ಆರಾಮಾಗಿ ಮೊಸರು ಮಾಡ್ಕೋಬಹುದು ಸ್ನೇಹಿತರೆ. ಸೊ ಎರಡು ಸೇಮ್ ಸರ್ ಇದನ್ನು? ಇಲ್ಲ ಸರ್, ಇದು ವರ್ಲ್ಪೂಲ್ ಬ್ರ್ಯಾಂಡ್. ಓಕೆ. ಇದು ಸ್ಯಾಮ್ಸಂಗ್ ಬ್ರ್ಯಾಂಡ್. ಓಕೆ. ರೇಟ್ ಎಲ್ಲ ಆಲ್ಮೋಸ್ಟ್ ಆಲ್ ಅಷ್ಟೇ ಬರುತ್ತೆ. ಓಕೆ.
ಡಿಫರೆನ್ಸ್ ಎಲ್ಲ ಅಷ್ಟೇ ಇರುತ್ತೆ. ಕೆಪಾಸಿಟಿ 350 ಲೀಟರ್ಸ್, ಇದು 314 ಲೀಟರ್ಸ್. ಓಕೆ, 340 350. ಸೊ ಡಿಫರೆನ್ಸ್ ಲೀಟರ್ಸ್ ಅಷ್ಟೇ ಡಿಫರೆನ್ಸ್, ಇನ್ನೇನಿಲ್ಲ. ಸೊ ಪ್ರೈಸಿಂಗ್ ಅಲ್ಲಿ ಏನಾಗ್ಬೋದು ಸರ್ ಇದೆಲ್ಲ? ಎರಡು ಸೇಮ್ ಸರ್, ಸೇಮ್ ಪ್ರೈಸಿಂಗ್. ಸೊ ಅಂದ್ರೆ ಯಾವ್ದು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆರಾಮಾಗಿ ತಗೊಂಡೋಗಿ ಇದನ್ನ. ಸೊ ಹಾಗೆ ರೆಫ್ರಿಜಿರೇಟರ್ಸ್ 3 ಇದೆ. ಸೊ ಈ ರೆಫ್ರಿಜಿರೇಟರ್ ಸಿಂಗಲ್ ಡೋರ್ ಎಲ್ಲ ಸೇಮ್ ಸರ್, ಅದೇ LG ಅಲ್ಲಿ ತೋರಿಸಿದ್ನಲ್ಲ. ಓಕೆ ಎಲ್ಲ ಸೇಮ್. ಓಕೆ ಸರ್. ಇನ್ನು ಸೈಡ್ ಬೈ ಸೈಡ್ ರೆಫ್ರಿಜರೇಟರ್ ಬರುತ್ತೆ. ಸೊ ಸೈಡ್ ಬೈ ಸೈಡ್ 700 ಲೀಟರ್ಸ್. ಓಕೆ, LG ಬ್ರ್ಯಾಂಡ್ ಸರ್. ಸೊ ಇದೇನು ಸರ್ ಇದು? ಡಿಸ್ಪೆನ್ಸರ್ ಪ್ಲಸ್ ಐಸ್ ಕ್ಯೂಬ್ಸ್ ಇಲ್ಲೇ ಬರುತ್ತೆ ನಿಮಗೆ. ಐಸ್ ಕ್ಯೂಬ್ಸ್ ಇಲ್ಲೇ ಕಲೆಕ್ಟ್. ಸೊ ಯಾರು ಡ್ರಿಂಕ್ಸ್ ಮಾಡೋರು ಆರಾಮಾಗಿ ಹಿಂಗೆ ಐಸ್ ಕ್ಯೂಬ್ಸ್ ಹಾಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು ಸರ್. ಸಮ್ಮರ್ ಅಲ್ಲೆಲ್ಲ ಚೆನ್ನಾಗಿ ಯೂಸ್ ಆಗುತ್ತೆ, ಪಾರ್ಟಿಗೆ ಯೂಸ್ ಆಗುತ್ತೆ. ಸೊ ಯಾರಾದ್ರೂ ನೋಡ್ತೀರಾ ನೋಡ್ಬೋದು. ನೋಡಿ ಸರ್, ಇದು ಅಷ್ಟೇ ನಿಮಗೆ 1,30,000 ಇದೆ. ಓಕೆ, MRP. ಆನ್ಲೈನ್ ಅಲ್ಲಿ 1,04,000, ನಮ್ಮ ಹತ್ರ 81,000 ಇದೆ. ಓಕೆ, ಸೊ ಸೂಪರ್ ಸರ್, ಸೂಪರ್. ಹಂಗಂದ್ರೆ ಆಲ್ಮೋಸ್ಟ್ ಲೈಕ್ ಒಂದು 20,000 ತನಕ ಸೇವ್ ಆಗ್ಬೋದು ಇದರಲ್ಲಿ. ಸೇವ್ ಆಗುತ್ತೆ ಸರ್. ಓಕೆ, ಸೊ ನೋಡ್ಬೋದು ರೆಫ್ರಿಜಿರೇಟರ್ ಹೆಂಗಿದೆ ಅಂತ. ಒಂದು ಮನೇಲಿ ಬೀರು ಓಪನ್ ಮಾಡ್ದಂಗಿದೆ. ಇದು ಲೆಫ್ಟ್ ಫುಲ್ ಫ್ರೀಜರ್ ಬರುತ್ತೆ. ಓಕೆ, ರೈಟ್ ಸೈಡ್ ರೆಫ್ರಿಜರೇಟರ್ ಕಂಪಾರ್ಟ್ಮೆಂಟ್ ಸರ್. ಓಕೆ, ಸೊ ಈ ಕಡೆ ಕೂಡ ನಿಮಗೆ ಐಸ್ ಕ್ಯೂಬ್ಸ್ ಇಲ್ಲಿ ಮಾಡ್ಕೋಬಹುದು. ಐಸ್ ಕ್ಯೂಬ್ ಮೇಕರ್ ಎಲ್ಲ ಇದರಲ್ಲೇ ಇದೆ. ಓಕೆ, ಇಲ್ಲಿ ವಾಟರ್ ಫಿಲ್ ಮಾಡಿದ್ರೆ ಆಟೋಮೆಟಿಕ್ ಅದು ಖಾಲಿ ಆದ್ಮೇಲೆ ತಗೊಳ್ತಾ ಇದೆ. ಓಕೆ. ಸೊ ಇಲ್ಲಿಂದ ಅಲ್ಲಿ ಗಂಟೆ ಪಂಪ್ ಆಗುತ್ತೆ. ಓ ಸೂಪರ್ ಸರ್, ಇದು ಚೆನ್ನಾಗಿದೆ, ಒಂಥರ ಇಷ್ಟ ಆಯ್ತು ನನಗೆ ಇದು. ಸೊ ಇದು ಪ್ರೈಸ್ ಬಂದ್ಬಿಟ್ಟು 81,000. ಓಕೆ, ಸೊ ಆಲ್ಮೋಸ್ಟ್ ಇದೆ. ಅದೇ ಆನ್ಲೈನ್ ಅಲ್ಲಿ 104, ಬಟ್ 81,000 ಸಿಗ್ತಾ ಇದೆ. ಸೊ ಬೆಸ್ಟ್ ಪ್ರೈಸ್ ಅನ್ಬಿಡೋದು ಸ್ನೇಹಿತರೆ. ಸೊ ಅಕಸ್ಮಾತ್ ಈ ರೆಫ್ರಿಜರೇಟರ್ ಇಲ್ಲ ಅಂದ್ರೆ ಇನ್ನೊಂದು ರೆಫ್ರಿಜರೇಟರ್ ಇದ್ರೆ ಇದ್ರ ರೇಟ್ ಇದು ಸ್ಯಾಮ್ಸಂಗ್ ಸೈಡ್ ಬೈ ಸೈಡ್ ರೆಫ್ರಿಜರೇಟರ್. ಓಕೆ, ಇದು 865 ಲೀಟರ್ಸ್. ಇದು MRP ಬಂದ್ಬಿಟ್ಟು 3,80,000 ಇದೆ. ಓಕೆ, ನಮ್ಮ ಪ್ರೈಸ್ ಬಂದು 2,40,000. ಓಕೆ, ಆನ್ಲೈನ್ ಅಲ್ಲಿ 3,40,000 ಇದೆ. ಆನ್ಲೈನ್ ಕಂಪೇರ್ ಮಾಡಿದ್ರೆ 1,00,000 ಡಿಫರೆನ್ಸ್ ಬರುತ್ತೆ. ಓಕೆ, ಆನ್ಲೈನ್ ಕಂಪೇರ್ ಮಾಡಿದ್ರೆ 1,00,000 ಡಿಫರೆನ್ಸ್ ಬರುತ್ತೆ. ಸೊ ಈ ಟಾಪ್ ಅಲ್ಲಿ ಸ್ಕ್ರೀನ್ ಇರುತ್ತೆ ನಿಮಗೆ. ಓಕೆ, 4 ಡೋರ್ ರೆಫ್ರಿಜರೇಟರ್, ಬಾಟಮ್ ಫ್ರೀಜರ್ ಇದು. ಓಕೆ, ಈ ತರ ಸ್ಕ್ರೀನ್ ನೀವು ಯೂಟ್ಯೂಬ್ ತರ ಸೇಮ್ ಮೊಬೈಲ್ ತರ ಆಪ್ ಎಲ್ಲ ಯೂಸ್ ಮಾಡ್ಕೊಂಡು ವೈಫೈ ಕನೆಕ್ಟ್ ಮಾಡ್ಕೊಂಡು ಎಲ್ಲ ಯೂಸ್ ಮಾಡ್ಬೋದು. ಆಂಡ್ರಾಯ್ಡ್ ಸಿಸ್ಟಮ್ ತರ ಸರ್. ಓಕೆ, ಆಂಡ್ರಾಯ್ಡ್ ಸಿಸ್ಟಮ್ ತರ. ಸೊ ನೋಡ್ಬೋದು ಸ್ನೇಹಿತರೆ. ಸೊ ಹಿಂಗೆ ಸ್ವೈಪ್ ಅಪ್ ಮಾಡಿದ್ರೆ ನಿಮಗೆ ನೋಡ್ಬೋದು ಇಲ್ಲಿ ಸ್ಪಾಟಿಫೈ ಇದೆ. ಇನ್ನೊಂದು ಹಂಗೆ ಆ್ಯಪ್ ಇನ್ಸ್ಟಾಲ್ ಮಾಡಿದ್ರೆ ನಿಮಗೆ ಆಬ್ವಿಯಸ್ಲಿ ಸಿಕ್ಕೇ ಸಿಗುತ್ತೆ. ಎಲ್ಲ ಸೇಮ್ ಎಲ್ಲ ಇದು ಮಾಡ್ಕೊಬೋದು. ಸೊ ನೋಡಿ ಚೆನ್ನಾಗಿದೆ ನಿಮಗೆ. ಓಕೆ, ಫೋಟೋಸ್ ಎಲ್ಲ ಇದೆ, ಫೋಟೋಸ್ ಎಲ್ಲ ಬೇಕಾದ್ರೆ ನೋಡ್ಕೊಬೋದು. ಸೊ ಅದಾದ್ಮೇಲೆ ನೋಡ್ಬೋದು ವೈಫೈ ಕನೆಕ್ಟ್ ಮಾಡಿಕೊಂಡು ಆಮೇಲೆ ನಿಮಗೆ ಮೈಕ್ಸ್ ಏನಾದರೂ ಇದು ಕೊಡಬೇಕಂದ್ರೆ ಇನ್ಸ್ಟ್ರಕ್ಷನ್ಸ್ ಕೊಡ್ಬೇಕಾದ್ರೆ ಆರಾಮಾಗುತ್ತೆ ನಿಮಗೆ. ಸೊ ಇಂಟೀರಿಯರ್ಸಲ್ಲಿ ಏನೇನು ತೋರಿಸ್ಬೋದು? ಇದು ಫ್ರೀಜರು, ಬಾಟಮ್ ಫ್ರೀಜರು. ಓಕೆ, ಇದು ರೆಫ್ರಿಜರೇಟರ್ ಕಂಪಾರ್ಟ್ಮೆಂಟ್. ಓಕೆ, ಸೊ ಕಂಪ್ಲೀಟ್ಲಿ ಅಕಸ್ಮಾತ್ ಯಾರು ದೊಡ್ಡ ಮನೆ ಯಾರಾದರೂ ನೋಡ್ತಾ ಇದ್ರೆ ಆರಾಮಾಗಿ ರೆಫ್ರಿಜಿರೇಟರ್ ನೋಡೋದು. ಇದು ವಾಟರ್ ಡಿಸ್ಪೆನ್ಸರ್ ಇದೆ. ಓಕೆ, ಇನ್ಸೈಡ್ ನಿಮ್ಮ ಫ್ರಂಟ್ ಡೋರ್ ಓಪನ್ ಮಾಡಿದ್ರೆ ವಾಟರ್ ಡಿಸ್ಪೆನ್ಸರ್ ಬಂದ್ಬಿಡುತ್ತೆ. ಓಕೆ, ಓಕೆ. ಇದನ್ನೆಲ್ಲ ಹಂಗೆ ಯೂಸ್ ಮಾಡ್ಬೋದು. ತುಂಬಾ ಹೈಯರ್ ಎಂಡ್ ಮಾಡಲು ಮ್ಯಾಕ್ಸಿಮಮ್ ಸ್ಯಾಮ್ಸಂಗ್ ಅಲ್ಲಿ ಇರೋದು ಹೈಯರ್ ಎಂಡ್ ಮಾಡಲ್ ಇದೆ. ಓಕೆ, ಸೊ ನೋಡಿ ಇಷ್ಟೆಲ್ಲ ಫೆಸಿಲಿಟೀಸ್ ಇದೆ. ಸೊ ಆಲ್ಮೋಸ್ಟ್ ಲೈಕ್ 2,40,000 ಒಳ್ಳೆ ಪ್ರೈಸ್ ಕೂಡ ಅನ್ಬೋದು. ಸೊ ಸರ್ ಆಮೇಲೆ ಏನೋ ಕ್ಯಾಮ್ರಾ ಏನೋ ಇದೆ ಅಂತ ಹೇಳಿದ್ರಲ್ಲ? ಕ್ಯಾಮ್ರಾ ಇನ್ಸೈಡ್ ಇದೆ ಸರ್. ಅಂದ್ರೆ ಒಳಗಡೆ ಏನು ಐಟಮ್ಸ್ ಇದೆ ನೀವು ಔಟ್ ಸೈಡ್ ವೈಫೈ ಕನೆಕ್ಟ್ ಮಾಡ್ಕೊಂಡು ಕ್ಯಾಮ್ರಾಗೆ ಮೊಬೈಲ್ಗೆ ಲಿಂಕ್ ಮಾಡ್ಕೊಂಡು ನೋಡ್ಬೋದು ಐಟಮ್ಸ್. ಓಕೆ, ನೀವು ಯಾವ್ದಿಲ್ಲ ಅನ್ಸುತ್ತೆ ಅದು ತಗೋಬಹುದು. ಆ ತರ ಓಕೆ. ಸೊ ಇವಾಗ ಅಕಸ್ಮಾತ್ ಮಿಸ್ ಆಗಿ ಮಾರ್ಕೆಟ್ ಕೊಟ್ಟೋಗಿರ್ತೀನಿ, ಮನೇಲಿ ತರಕಾರಿ ಇಲ್ಲ ಏನಾದ್ರು ನೋಡ್ಬೇಕು ಅನ್ಸಿದ್ರೆ ಅಟ್ಲೀಸ್ಟ್ ನೋಡ್ಬಿಟ್ಟು. ಸೊ ಇವಾಗ ಅಕಸ್ಮಾತ್ ಟೊಮೊಟೊ ಇಲ್ಲ ಅಂದ್ರೆ ಎಷ್ಟಿದಪ್ಪ ನೋಡಿ, ಎಷ್ಟು ಟೊಮೆಟೊ ಇದೆ ಇವಾಗ, ಇನ್ನು ಎಷ್ಟು ಕೆಜಿ ತಗೋಬೇಕು ಅಂತ ಆರಾಮಾಗಿ ಇದ್ರಲ್ಲಿ ನೋಡ್ಕೊಂಡ್ಬೋದು. ಅದು ಇದಾಗುತ್ತೆ. ಓಕೆ, ನೀವು ಮೊಬೈಲ್ ಅಲ್ಲಿ ಇದು ಮಾಡ್ಕೊಂಡು ನೋಡ್ಕೊಂಡು ಆಮೇಲೆ ಅದ್ರ ಬಗ್ಗೆ ನೋಡ್ಕೊಂಡು. ಸೊ ಆಲ್ಮೋಸ್ಟ್ ಒಂದು ಸ್ಮಾರ್ಟ್ ಫ್ರಿಡ್ಜ್ ಅನ್ಬೋದು. ಸ್ಮಾರ್ಟ್ ಫ್ರಿಡ್ಜ್ ಸರ್. ಓಕೆ, ಆಮೇಲೆ ಯೂಟ್ಯೂಬ್ ಸಾಂಗ್ಸ್ ಮೂವೀಸ್ ಎಲ್ಲ ನೋಡ್ಕೋಬಹುದು ನೀವು. ಸೊ ಆರಾಮಾಗಿ ನಮ್ಮ ಮನೆ ಹೆಣ್ಮಕ್ಳು ಏನ್ ಮಾಡ್ಬೋದು ಅಂದ್ರೆ ಆರಾಮಾಗಿ ಅವ್ರಿಗೆ ಅಡಿಗೆ ಮಾಡ್ತಾ ಆರಾಮಾಗಿ ಇಲ್ಲೇ ಟಿವಿ ಆರಾಮಾಗಿ ನೋಡ್ಬೋದು. ಆರಾಮಾಗಿ ಯೂಟ್ಯೂಬ್ ಅಲ್ಲಿ ಧಾರಾವಾಹಿ ಆಗ್ಲಿ, ಆಮೇಲೆ ಕುಕಿಂಗ್ ರೇಂಜ್ ಸಿಗುತ್ತೆ. ಮೈಕ್ರೋ ಇದು ಯೂಸ್ ಮಾಡೋರಿಗೆ ಕುಕಿಂಗ್ ಪಿಜ್ಜಾ ಯಾವ ತರ ಮಾಡೋದು ಎಲ್ಲ A to Z ಎಲ್ಲ ಸಿಕ್ಬಿಡುತ್ತೆ. ಅಪ್ಲಿಕೇಶನ್ಸ್ ಎಲ್ಲ. ಸೊ ಹಿಂಗ್ ನೋಡ್ಕೊಂಡು ಇಟ್ಕೊಂಡು ಹಂಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ರೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬಿಡ್ಬೋದು. ತಲೆನೇ ಕೆಡ್ಸ್ಕೊಂಡಂಗಿಲ್ಲ. ಬಂದು ಆಮೇಲೆ ಇನ್ವರ್ಟರ್ ಮಾಡಲ್ ಇದು. ಓಕೆ, ಕರೆಂಟ್ ಬಿಲ್ ಕಮ್ಮಿ ಬರುತ್ತೆ, ನಾಯ್ಸ್ ಕಮ್ಮಿ ಇರುತ್ತೆ. ಓಕೆ, ಸೊ ಹಂಗಾದ್ರೆ ನಾಯ್ಸ್ ಕಮ್ಮಿ ಇರುತ್ತೆ. ನಾಯ್ಸ್ ಕಮ್ಮಿ ಇರುತ್ತೆ. ಸೊ ಸೂಪರ್. ಹಂಗಾದ್ರೆ ಆರಾಮಾಗಿ ತಗೊಂಡೋಗಿ ಸ್ನೇಹಿತರೆ. ಎರಡು ಆರ್ಡಿನರಿ ಫ್ರಿಡ್ಜ್ ಅಷ್ಟೇ ಕರೆಂಟ್ ಕನ್ಸಂಪ್ಷನ್ ಇದು. ಓಕೆ, ಸೊ ಇದಕ್ಕೇನು ಎಕ್ಸ್ಟ್ರಾ ಕನ್ಸಂಪ್ಷನ್ ಇಲ್ಲ. ಆರಾಮಾಗಿ ಆರ್ಡಿನರಿ ಇದರಲ್ಲೇ ಇನ್ವರ್ಟರ್ ಮಾಡಲ್. ಓಕೆ ಸರ್. ಸೊ ಹಾಗೆ ಇನ್ನೊಂದು UPS ಅಲ್ಲೂ ವರ್ಕ್ ಆಗುತ್ತೆ. ಇದು UPS ಅಲ್ಲೂ ವರ್ಕ್ ಆಗುತ್ತೆ. ಸೊ ಹಂಗಾದ್ರೆ ಹಂಗಾದ್ರೆ ಜಾಸ್ತಿ ಪವರ್ ಕನ್ಸರ್ವ್ ಮಾಡಲ್ಲ. ಕನ್ಸ್ಯೂಮ್ ಮಾಡಲ್ಲ. ಓಕೆ, ಓಕೆ, ಓಕೆ ಸರ್. ಸರ್ ನೆಕ್ಸ್ಟ್ ಇನ್ನೊಂದು ರೆಫ್ರಿಜಿರೇಟರ್ ಇದೆ ಸರ್. ಇದು ನೆಕ್ಸ್ಟ್ ಇದು LG ಇದೆ ಸರ್. ಓಕೆ, 680 ಲೀಟರ್ಸ್. ಇದು ಸೈಡ್ ಬೈ ಸೈಡ್. ಓಕೆ, 1,05,000 ಇದೆ MRP. ನಮ್ಮ ಹತ್ರ 71,000 ಆಗುತ್ತೆ ಸರ್. ಓಕೆ, ಆನ್ಲೈನ್ ಅಲ್ಲಿ ಇದು 95,000 ಇದೆ. ಓಕೆ, ಓಕೆ, 95,000 ಇರೋದು ನಿಮಗೆ ಆಲ್ಮೋಸ್ಟ್ ಲೈಕ್ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಇದೆ. LG ಅಲ್ಲಿ ಬೇಸಿಕ್ ಮಾಡಲ್. ಓಕೆ, ಲೆಫ್ಟ್ ಫ್ರೀಜರ್, ರೈಟ್ ರೆಫ್ರಿಜರೇಟರ್. ಓಕೆ, ಸೇಮ್. ಸೊ ಇಷ್ಟೆಲ್ಲ ಬೇಕು ಅಂದ್ರೆ ನೋಡಿ ಒಳ್ಳೆ ಪ್ರೈಸ್, ಒಳ್ಳೆ ಜಾಗ ಅಂದ್ರೆ ನಿಮಗೆ ಶ್ರೇಯಸ್ ಎಲೆಕ್ಟ್ರಾನಿಕ್ಸ್. ಆಲ್ಮೋಸ್ಟ್ ಲೈಕ್ ಫ್ಯಾಕ್ಟ್ರಿ ಔಟ್ಲೆಟ್ ಅಂದ್ರೆ ಲೈಕ್ ಆಲ್ಮೋಸ್ಟ್ ಲೈಕ್
ಯಾರು ಮಿಡಲ್ ಇದ್ರೇನೆ ಆಲ್ಮೋಸ್ಟ್ ಲೈಕ್ ಒಂದು 5,000 to 6,000 ಆರಾಮಾಗಿ ಏನಿಲ್ಲ ಸರ್, ಮೈನರ್ ಸ್ಕ್ರಾಚ್ ಇಲ್ಲ ಪ್ಯಾಕಿಂಗ್ ಡ್ಯಾಮೇಜ್ ಅಷ್ಟೇ ಇರುತ್ತೆ ಅಷ್ಟೇ. ವಿತ್ ಬ್ರ್ಯಾಂಡ್ ವಾರಂಟಿ ಸಿಗುತ್ತೆ. ಈಸಿ ಅಡ್ರೆಸ್. ಹೌದು, ಈಸಿ ಅಡ್ರೆಸ್ ನೀಟಾಗಿ ಸಿಗುತ್ತೆ. ಹೌದು. ಸೊ ಸರ್ ನನಗೆ ಇವಾಗ ಟಿವಿಸ್ ಬೇಕು ಅಥವಾ ಟಿವಿಸ್ ಏನಾದ್ರು ತೋರಿಸ್ತೀವಿ? ಟಿವಿಸ್ ಇದೆ ಸರ್, ಬನ್ನಿ. ಸ್ಯಾಮ್ಸಂಗ್ LG ಇದೆ ಓಕೆ ನಮ್ಮ ಹತ್ರ. LG 32 ಇಂಚಸ್ ಟಿವಿ. ಇದು ಅರೌಂಡ್ 20,000 ಇದೆ ನಿಮಗೆ ಔಟ್ಸೈಡ್. 18 to 20 ಮಾತ್ರ 15,000 ಆಗುತ್ತೆ. ಓಕೆ, ಎಷ್ಟು ಇಂಚಸ್ ಇದು? 32 ಇಂಚಸ್. 32 ಇಂಚಸ್. ಯಾವ ಇಂಚಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮ ಹತ್ರ? 32 ನೇ ಸರ್ ಸ್ಟಾರ್ಟಿಂಗ್ ಬರೋದು. ಈಗೆಲ್ಲ ಇರೋದೇ 32 ಇಂಚಸ್. ಮುಂಚೆ ಎಲ್ಲ 22, 24 ಇವಾಗೆಲ್ಲ ಬರ್ತಿಲ್ಲ ಸರ್ ಅದು. ಸೊ 32 ಇಂಚಸ್ ಇಂದ ಅದು ಸ್ಮಾರ್ಟ್ ಟಿವಿನ ಅಥವಾ ಹೆಂಗೆ? ಸ್ಮಾರ್ಟ್ ಟಿವಿನೇ. ಸ್ಮಾರ್ಟ್ ಟಿವಿನ ಅಲ್ಲ? ಓಕೆ ಸರ್, ನೆಕ್ಸ್ಟ್ ಇದು ಸರ್? ಇದು ಸ್ಯಾಮ್ಸಂಗ್ 43 ಇಂಚ್ ಇದೆ. ಅಲ್ಟ್ರಾ HD, ಕ್ರಿಸ್ಟಲ್ ಅಲ್ಟ್ರಾ HD ಅಂತ ಅಂದ್ಬಿಟ್ಟು. ಓಕೆ, ಇದು ಅಷ್ಟೇ ಸರ್, ನಿಮಗೆ MRP ಬಂದು 60,000 ಇದೆ. ಓಕೆ, 38,000 ನಮ್ಮ ಪ್ರೈಸ್. ಆನ್ಲೈನ್ 44,000. ಸೇಮ್ 1 year ವ್ಯಾರಂಟಿ. ಬ್ರ್ಯಾಂಡ್ ವ್ಯಾರಂಟಿನೇ ಬರುತ್ತೆ. ಇನ್ಸ್ಟಾಲೇಷನ್ ಎಲ್ಲ ಫ್ರೀ ಇರುತ್ತೆ ಕಂಪ್ನಿಯಿಂದ. ವಾಲ್ ಮೌಂಟಿಂಗು ಅದೆಲ್ಲ ಫ್ರೀ ಇರುತ್ತೆ. ಓಕೆ ಓಕೆ. ಸೊ ಹಾಗೆ ಇನ್ನೊಂದು LG ಓಕೆ ಅಷ್ಟೇ ಸರ್, 38,000 ಆಗುತ್ತೆ ನಿಮಗೆ. ಓಕೆ, ಸ್ಮಾರ್ಟ್ ಟಿವಿ ಅಲ್ಟ್ರಾ HD. ಓಕೆ, ಇದೆಲ್ಲ ಸರ್? ಇದೆಲ್ಲ 55 ಇಂಚು ಸರ್ ಇದು. ಓಕೆ, ಸೊ ಎಲ್ಲ ಆಲ್ಮೋಸ್ಟ್ ಲೈಕ್ ಸೇಮ್ ಪ್ರೈಸ್ ಅಲ್ಲ ಸರ್ ಎರಡು? ಇಲ್ಲ, ಇದೆಲ್ಲ ನಿಮಗೆ 42,000 ಆಗುತ್ತೆ. ಓಕೆ, ಇದು 48,000 ಆಗುತ್ತೆ ಸರ್. ಇದು ಆನ್ಲೈನ್ ಅಲ್ಲೆಲ್ಲ ಇನ್ನ 10,000 ಎಕ್ಸ್ಟ್ರಾ ಇರುತ್ತೆ. 10,000 ಎಕ್ಸ್ಟ್ರಾ ಇರುತ್ತೆ. ಓಕೆ, ಆಮೇಲೆ ಇದು ಅಷ್ಟೇ QLED ಅಂತ ಹೊಸದಾಗಿ ಬಂದಿದೆ ನಿಮಗೆ ಸ್ಯಾಮ್ಸಂಗ್ ಅಲ್ಲಿ 55 ಇಂಚು. ಇದು ಅಷ್ಟೇ ಸರ್, 1,34,000 ಇದೆ. ಓಕೆ, MRP. ನಮ್ಮ ಹತ್ರ ನಿಮಗೆ ಇದು 70,000 ಆಗುತ್ತೆ ಸರ್. ಓಕೆ, 78,000 ಆಗುತ್ತೆ ನಿಮಗೆ. ನೋಡ್ಬೋದು ಲೈಕ್ ಯಾವ ಥರ LCD ಬೇಕಾದ್ರೆ LCD ಇದೆ, QLED ಬೇಕಾರಿದೆ, QLED ಬೇಕಿದೆ, ಎಲ್ಲ ಸ್ಮಾರ್ಟ್ ಟಿವಿನೇ ಇದೆ. ಸೊ ಯಾವ್ದು ಬೇಕೋ ಆರಾಮಾಗಿ ಬಂದು ಕಿತ್ಕೊಂಡು ಒಳ್ಳೆ ಪ್ರೈಸಲ್ಲಿ ತೊಗೊಂಡೋಗಿ ಇವೆಲ್ಲ ಪ್ರಾಡಕ್ಟ್ಸ್ನ. ಸೊ ಥ್ಯಾಂಕ್ ಯು ಸರ್, ಇಷ್ಟೋ ತನಕ ಪೇಷನ್ಸ್ ಇಂದ ಎಲ್ಲ ಪ್ರಾಡಕ್ಟ್ಸ್ ಬಗ್ಗೆ ಡೀಟೇಲ್ಸ್ ತಿಳ್ಸ್ಕೊಂಡಿದ್ದಕ್ಕೆ. ತುಂಬ ಥ್ಯಾಂಕ್ಸ್ ಸರ್. ಕಸ್ಟಮರ್ಸ್ ಎಲ್ಲ ಬನ್ನಿ, ಒಂದ್ಸರಿ ನೋಡಿ, ಏನೋ ಡೌಟ್ ಇದ್ರೆ ಫೋನ್ ಮಾಡಿ, ನಮ್ಮ ನಂಬರ್ ಇರುತ್ತೆ. ಓಕೆ, ಎಂಕ್ವೈರಿ ಮಾಡ್ಕೊಂಡು ಇದು ಮಾಡೋಣ ಸರ್. ಓಕೆ ಸರ್, ಎಲ್ಲರಿಗೂ ಒಳ್ಳೆ ಪ್ರೈಸಲ್ಲಿ ಕೊಡಿ ಸರ್. ಒಳ್ಳೆ ಪ್ರೈಸಲ್ಲಿ ಕೊಡ್ತೀವಿ ಸರ್. ನಮ್ಮ 12 years ಹಳೆ ಇದು ಶಾಪ್. ಹೌದು, ಓಲ್ಡ್ ಶಾಪ್. ನಮ್ಮ ಓಲ್ಡ್ ಕಸ್ಟಮರ್ಸ್ ತುಂಬಾ ಇದ್ದಾರೆ. ನಮ್ಮ ಸರ್ವಿಸು ಚೆನ್ನಾಗಿದೆ. ಏನು ಕಂಪ್ಲೇಂಟ್ಸ್ ಇದ್ರು ನಾವೇ ಕಂಪ್ನಿಗೆ ಫೋನ್ ಮಾಡಿ ಫಾಲೋ ಅಪ್ ಮಾಡಿಲ್ಲ ಇದು ಮಾಡ್ತೀವಿ. ಓಕೆ ಓಕೆ, ರೇಟ್ ಸ್ವಲ್ಪ ನೋಡ್ಬಿಟ್ಟು ರೀಸನಬಲ್ ಆಗಿ ಹಾಕೊಡ್ತೀವಿ, ಕಂಪೇರ್ ಮಾಡಿ ಇದು ಮಾಡ್ಕೊಡ್ತೀವಿ. ಓಕೆ, ಸೊ ನೋಡಿ ಆಲ್ಮೋಸ್ಟ್ ಲೈಕ್ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಆಲ್ಮೋಸ್ಟ್ ಲೈಕ್ 5,000 to 6,000 ಚಿಕ್ಕ ಪ್ರಾಡಕ್ಟ್ಸ್ ಅಲ್ಲಿ ಹೈ ಎಂಡ್ ಅಲ್ಲಿ 1 ಲಕ್ಷ ತನಕನೂ ಸೇವ್ ಮಾಡಿದೆ. ಆಮೇಲೆ ಓಲ್ಡ್ ಮಾಡಲ್ಸ್ ಯಾವ್ದು ಇರಲ್ಲ, ಎಲ್ಲ ಪ್ರೆಸೆಂಟ್ ಮಾಡಲ್ಸ್. ಪ್ರೆಸೆಂಟ್ ಮಾಡಲ್ಸ್ ಅವರು ಆನ್ಲೈನ್ ಅಲ್ಲಿ ಚೆಕ್ ಮಾಡ್ಬೋದು. ಇಲ್ಲಿ ಬಂದು ಮಾಡಲ್ ನಂಬರ್ ಹಾಕಿ ಚೆಕ್ ಮಾಡಿ ಕಂಪೇರ್ ಮಾಡಿ ತಗೋಬಹುದು. ಆತರ ಮೋಸ ಸುಳ್ಳು ಹೇಳೋದು ಇದು ಮಾಡೋದು ಅದೆಲ್ಲ ಏನಿಲ್ವೇ ಇಲ್ಲ ಸರ್. ನಾನು ಬೇರೆ ಕಡೆ ವಿಡಿಯೋ ಮಾಡಿದ್ದು ಏನಂದ್ರೆ ಕೆಲವೊಬ್ರು ಏನಂದ್ರೆ ಆನ್ಲೈನ್ ಫ್ಲಿಪ್ಕಾರ್ಟ್ ಅಮೆಝಾನ್ ಇರುತ್ತೆ. ಸೊ ಅದ್ರಲ್ಲಿ ರಿಟರ್ನ್ ಬರೋ ಪ್ರಾಡಕ್ಟ್ಸ್ ಏನಾದ್ರು ಇರುತ್ತೆ ಹೆಂಗೆ ಸರ್ ನಿಮ್ಮ ಹತ್ರ? ಇಲ್ಲ ಸರ್, ನಾವು ಅದು ಆನ್ಲೈನ್ ಫ್ಲಿಪ್ಕಾರ್ಟ್ ಅಮೆಝಾನ್ ಐಟಮ್ ಡೀಲ್ ಮಾಡಲ್ಲ. ಡೈರೆಕ್ಟ್ ಕಂಪನಿ ವೆಂಡರ್. ಓಕೆ, ಬ್ರಾಂಡ್ ಈಗ LG ಸ್ಯಾಮ್ಸಂಗ್ ವೆಂಡರ್ಸ್ ನಾವು ಡೈರೆಕ್ಟ್ ವೇರ್ ಹೌಸ್ ಇಂದ ನಮಗೆ ಬರ್ತದೆ. ಈಗ 15 days 1 month ಏನ್ ಬಂದಿರುತ್ತೆ ಪ್ಯಾಕಿಂಗ್ ಡ್ಯಾಮೇಜ್ ಮೈನಸ್ ಸ್ಕ್ರಾಚ್ ಡೆಂಟ್ ಇರೋದು ನಮಗೆ ಡೈರೆಕ್ಟ್ ಬರುತ್ತೆ. ಓಕೆ, ಫ್ಲಿಪ್ಕಾರ್ಟ್ ಅಮೆಝಾನ್ ಐಟಮ್ ಅಂತೂ ಅಲ್ಲ ನಮ್ಗೆ. ಓಕೆ, ಆಮೇಲೆ ಬ್ರ್ಯಾಂಡ್ ವಾರಂಟಿ ಬರುತ್ತೆ. ಓಕೆ, ಸೊ ಯಾರು ಈ ಥರ ಓಪನ್ ಆಗಿ ಹೇಳಲ್ಲ, ಬಟ್ ನೀವು ಹೇಳ್ತಿದ್ದೀರಾ. ಥ್ಯಾಂಕ್ ಯು ಸರ್. ಯಾಕಂದ್ರೆ ಕಸ್ಟಮರ್ ಅದೊಂದು ಟ್ರಸ್ಟ್ ಬೇಕು. ಯಾಕಂದ್ರೆ ಏನಪ್ಪ ರಿಟರ್ನ್ ಪ್ರಾಡಕ್ಟ್ಸ್ ಕೊಡ್ತಾರ ಇಲ್ಲ, ಯಾಕಂದ್ರೆ ಎಲ್ಲ ನಿಮ್ದು ಓವರ್ ಪ್ರಾಡಕ್ಟ್ಸೇ ಸಿಗ್ತಾ ಇರೋದು. ಸೊ ಆರಾಮಾಗಿ ಬ್ರ್ಯಾಂಡ್ ವ್ಯಾರಂಟಿ ಕೂಡ ಕೊಡ್ತಾ ಇದ್ದಾರೆ. ಬ್ರ್ಯಾಂಡ್ ವಾರಂಟಿ ಇದೆ, ಡೆಮಾನ್ಸ್ಟ್ರೇಷನ್ ಇದೆ, ಕಂಪ್ನಿಯಿಂದ ಡೆಮಾನ್ಸ್ಟ್ರೇಷನ್ ಇದೆ. ನೆಕ್ಸ್ಟ್ ಟೈಮ್ ಏನೇ ಪ್ರಾಬ್ಲಮ್ ಆದ್ರೂ ಓಕೆ, ಸೇಮ್ ಹೊರಗಡೆ ರೆಗ್ಯುಲರ್ ಶೋರೂಮ್ ಅಲ್ಲಿ ಹೆಂಗ್ ತಗೋತಾರೋ ಕಾಲ್ ಸೆಂಟರ್ ನಂಬರ್ಸ್ ಇರುತ್ತೆ. ಓಕೆ, ಡೈರೆಕ್ಟ್ ಅವರೇ ಕಾಲ್ ಮಾಡಿ ರಿಜಿಸ್ಟರ್ ಮಾಡಬಹುದು. ಓಕೆ, ಅಂದ್ರೆ ಬೇರೆ ಶೋರೂಮ್ ಅಲ್ಲೆಲ್ಲ ಈ ತರ ಕೊಡಲ್ಲ. ಯಾಕಂದ್ರೆ ರಿಟರ್ನ್ ಆಗಿರೋದು ಎಲ್ಲ ವ್ಯಾರಂಟಿನೂ ಕೊಡಲ್ಲ ಅವರೆಲ್ಲ. ಸೊ ಬಟ್ ನೀವು ಅದ್ರ ವ್ಯಾರಂಟಿ ಕೊಟ್ಟು ಅದ್ರಲ್ಲಿ ನೀವು ಅದು ಶೋರೂಮ್ ಅಂದ್ರೆ ಲೈಕ್ ಕಂಪನಿಯಿಂದನೇ ಬಂದ್ಬಿಟ್ಟು ಸರ್ವಿಸ್ ಕೊಡ್ತಾ ಇದ್ದಾರೆ. ಕಂಪನಿ ಆಥರೈಸ್ಡ್ ಡೀಲರ್, ಔಟ್ಲೆಟ್ ಫ್ಯಾಕ್ಟರಿ ಸೆಕೆಂಡ್ಸ್ ಆಥರೈಸ್ಡ್ ಡೀಲರ್. ಓಕೆ, ಅದರಿಂದ ಎಲ್ಲ ಸರ್ವಿಸ್ ಎಲ್ಲ ಸಿಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಥ್ಯಾಂಕ್ ಯು ಸರ್. ಥ್ಯಾಂಕ್ಸ್.